ನಾವು ಇಷ್ಟೊಂದು ಇಲೆಕ್ಟ್ರಾನಿಕ್ ಪ್ರಾಜೆಕ್ಟನ್ನು ಮಾಡ್ತಾ ಇರ್ತೀವಿ. ಪ್ರತಿ ಸಾರಿ ನಾವು ಒಂದೇ ವಸ್ತುನ ಯೂಸ್ ಮಾಡ್ತೀವಿ ಸರ್ಕಿಟ್ ಮಾಡಲಿಕ್ಕೆ, ಬ್ರೆಡ್ ಬೋರ್ಡ್. ಈ ಬ್ರೆಡ್ ಬೋರ್ಡನ್ನು ಯೂಸ್ ಮಾಡಬೇಕಂದ್ರೆ ನೋಡಿ ಯಾವ ಥರ ಇರುತ್ತಂದರೆ, ಒಂದು ರೆಸ್ಟೋರೆಂಟಲ್ಲಿ ವೇಟರ್ಗಳು ತಮ್ಮ ಪ್ಲೇಟ್ಸ್ನ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ ಕೇರ್ಫುಲಿ, ಆ ಥರ. ಅಂದರೆ ಯಾಕಂದರೆ ನಾವೇನಾದರೂ ಸ್ವಲ್ಪ ಮಿಸ್ಟೇಕ್ ಮಾಡಿದರೆ ಇಂಪಾರ್ಟೆಂಟ್ ಸರ್ಕಿಟ್ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಕ್ಯಾರಿ ಮಾಡಬೇಕಾದ್ರೆ ಕಾಂಪೊನೆಂಟ್ಸು ಕಿತ್ಕೊಂಡು ಬಂದುಬಿಡುತ್ತೆ, ಸರ್ಕಿಟ್ ಶಾರ್ಟ್ ಆಗ್ಬೋದು. ಸೊ ಇದಕ್ಕೆ ಈ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಇದೆ? ನಮ್ಮ ಹತ್ರ ಒಂದು ಸೊಲ್ಯೂಷನ್ ಇದೆ. ಆ ಸೊಲ್ಯೂಷನ್ ಅಂದರೆ PCB, ಪ್ರಿಂಟೆಡ್ ಸರ್ಕಿಟ್ ಬೋರ್ಡ್. ಸೊ ಪ್ರಿಂಟೆಡ್ ಸರ್ಕಿಟ್ ಬೋರ್ಡನ್ನು ನಾವು ಇವತ್ತು ತಿಳ್ಕೊಳ್ತಾ ಇದ್ದೀವಿ. ಟೈಪ್ಸ್ ಏನಿದೆ, ನೇಮ್ ಏನಿದೆ, ಯೂಸೇಜ್ ಏನಿದೆ, ಇದ್ರ ಫುಲ್ ಕಥೆಯನ್ನು ನಾವು ಇವತ್ತು ಕೇಳ್ತಾ ಇದ್ದೀವಿ. ಕತೆ ಅಂದ ತಕ್ಷಣ ಎಲ್ಲರೂ ಮುದುಕಿ ಕತೆ ಅಂತ ಅಲ್ಲ, ಓಕೆ, ಬಟ್ ಇಟ್ ಈಸ್ ಗೋಯಿಂಗ್ ಟು ಬಿ ಇಂಟ್ರೆಸ್ಟಿಂಗ್ ಪಾರ್ಟ್. PCB ಅಂದರೆ ಏನು? PCB ಅಂದರೆ ಒಂದು ಇಲೆಕ್ಟ್ರಾನಿಕ್ ಸರ್ಕಿಟ್ನ ಸಪೋರ್ಟ್ ಮಾಡಲಿಕ್ಕೆ ಬೇಕಾದಂಥ ಒಂದು ಫಿಸಿಕಲ್ ಸಪೋರ್ಟ್. ಇದೊಂದು ಸಪೋರ್ಟ್ PC ಇರುತ್ತೆ. ಇದನ್ನು ನಾವು ವೈರಿಂಗ್ಗೋಸ್ಕರ ಕೂಡ ಯೂಸ್ ಮಾಡ್ಬೋದು. ಅಂದರೆ ಬೇರೆ ಬೇರೆ ಕಾಂಪೊನೆಂಟ್ಸ್ನ ಒಂದು ಹತ್ರ ಹಿಡ್ಕೊಂಡ್ಬಿಟ್ಟು ಅದನ್ನು ವೈರಿಂಗ್ ಮಾಡಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಅಂತಲೂ ಇದನ್ನು ಕರಿಬೋದು. ಈ PCB ಬೋರ್ಡ್ ಇರುತ್ತೆ, ಇದು ಡಿಫ್ರೆಂಟ್ ಮಟೀರಿಯಲಿಂದ ಮಾಡಿರ್ತಾರೆ. ಫೈಬರ್ ಗ್ಲಾಸ್, ಕಾಂಪೋಸಿಟ್ ಇಪಾಕ್ಸಿ, ಈ ಥರ ಬೇರೆ ಬೇರೆ, ಆಮೇಲೆ ಬೇರೆ ಕಾಂಪೋಸಿಟ್ ಮಟೀರಿಯಲ್ ಇರುತ್ತೆ, ಅದರಿಂದ ಮಾಡಿರ್ತಾರೆ. ಇದರಲ್ಲಿ ಸಿಂಗಲ್ ಲೇಯರ್ ಇರುತ್ತೆ, ಡಬಲ್ ಲೇಯರ್ ಇರುತ್ತೆ, ಮಲ್ಟಿ ಲೇಯರ್ ಇರುತ್ತೆ, ರಿಜಿಡ್ PCB ಇರುತ್ತೆ, ಫ್ಲೆಕ್ಸಿಬಲ್ PCB ಇರುತ್ತೆ, ಹೈ ಫ್ರೀಕ್ವೆನ್ಸಿ PCB ಇರುತ್ತೆ, ಜೊತೆಗೆ ಅಲ್ಯೂಮಿನಿಯಂ ಬ್ಯಾಕ್ಡ್ PCB. ಅಂದರೆ ಇದೊಂದು ಡಿಫ್ರೆಂಟ್ ಕ್ಯಾಟಗರೀಸ್ ಡಿಪೆಂಡಿಂಗ್ ಅಪಾನ್ ದ ರಿಕ್ವೈರ್ಮೆಂಟ್. ನಮ್ದು ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ನಾವು ಬೇರೆ ಬೇರೆ ಕಡೆಗೆ ಬೇರೆ ಬೇರೆ PCBಯನ್ನು ನೋಡ್ತಾ ಇರ್ತೀವಿ. ಸ್ಮಾರ್ಟ್ ವಾಚಲ್ಲಿ ನೋಡಿ, ಈ ಥರ ವೆರಿ ಮಿನಿಯೇಚರ್ ಫಾರ್ಮಲ್ಲಿ PCBs ಫಾರ್ಮ್ ಮಾಡಿರ್ತಾರೆ. ಈ PCBsನ ನಾವು ಜನರಲ್ ಲೈಫಲ್ಲಿ ಸುಮಾರು ಹತ್ರ ನೋಡಿರ್ತೀವಿ. ಸೊ ಇವತ್ತು ನಾವು ಇಂಪಾರ್ಟೆಂಟ್ಲಿ ನೋಡ್ತಾ ಇರೋದು ನಾವು ಯೂಸ್ ಮಾಡುವಂತಹ ಸಿಂಗಲ್ ಲೇಯರ್ PCB ಬಗ್ಗೆ. ಸೊ ಸಿಂಗಲ್ ಲೇಯರ್ PCB ಯಾವ ಥರ ಇರುತ್ತೆ, ಅದನ್ನು ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಸಿಂಗಲ್ ಲೇಯರ್ PCBನ ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ ಸಿಂಗಲ್ ಲೇಯರ್ ಆಫ್ ಸಬ್ಸ್ಟ್ರಾಟ್, ಅಂದರೆ ಫೈಬರ್ ಗ್ಲಾಸ್ ಅಂತ ಹೇಳಿದೆ ಯಾವಾಗಲೇ. ಸೊ ಆ ಥರ ಫೈಬರ್ ಗ್ಲಾಸ್ ಅಥವಾ ಕಾಂಪೋಸಿಟ್ ಇಪಾಕ್ಸಿನ ಯೂಸ್ ಮಾಡಿ ಅದ್ರ ಮೇಲೆ ಒಂದು ಕಾಪರ್ ಲೇಯರ್ನ ಕೊಟ್ಟಿರ್ತಾರೆ. ಯೂಶ್ವಲಿ ಮೆಟಲ್ ಕೊಟ್ಟಿರ್ತಾರೆ. ಮೆಟಲ್ ಅನ್ನೋಕ್ಕಿಂತ ನಾವು ಇದನ್ನು ಕಾಪರ್ ಅಂತ ಕರೆಯೋಣ, ಯಾಕಂದರೆ ಕಾಪರ್ ಮೋಸ್ಟ್ ಆಫ್ ದ ಟೈಮ್ ಕಾಮನ್ಲಿ ಯೂಸ್ ಮಾಡ್ತಾರೆ ಬಿಕಾಸ್ ಆಫ್ ಇಟ್ಸ್ ಗುಡ್ ಎಲೆಕ್ಟ್ರಿಕಲ್ ಕಂಡಕ್ಷನ್ ಪ್ರಾಪರ್ಟೀಸ್. ಒಂದು ಕಡೆಗೆ ಲೇಯರ್ ಇರುತ್ತೆ, ಇನ್ನೊಂದು ಕಡೆಗೆ ವಿದೌಟ್ ಕೋಟ್ ಇರುತ್ತೆ. ಸೊ ದಿಸ್ ಕಾಪರ್ ಕೋಟಿಂಗ್ ಏನು ಇಂಪಾರ್ಟೆಂಟ್ ಇದೆ, ಈ ಕಾಪರ್ ಕೋಟಿಂಗನ್ನು ನಾವು ಕಾಂಪೊನೆಂಟ್ಸ್ನ ಸೋಲ್ಡರ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಸೊ ಈ ಕಾಂಪೊನೆಂಟ್ ಕೋಟಿಂಗ್ ಆದ ತಕ್ಷಣ ಅದ್ರ ಮೇಲೆ ಒಂದು ಮಾಸ್ಕಿಂಗ್ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ಕಡೆಗೆ ಬಿಫೋರ್ ಮಾಸ್ಕಿಂಗ್, ಆಫ್ಟರ್ ಮಾಸ್ಕಿಂಗ್. ಸೊ ಈ ಮಾಸ್ಕಿಂಗ್ ಇದೆಯಲ್ಲ, ಈ ಮಾಸ್ಕಿಂಗ್ ಡಿಫ್ರೆಂಟ್ ಕಲರಲ್ಲಿ ಬರುತ್ತೆ. ಸೊ ನೀವು ನೋಡಿರ್ತೀರ ಬೇರೆ ಬೇರೆ PCBsಗೆ ಬೇರೆ ಬೇರೆ ಕಲರ್ಸ್ ಇರುತ್ತೆ, ಬ್ಲ್ಯಾಕ್, ಬ್ಲೂ, ರೆಡ್, ಪರ್ಪಲ್, ಈ ಥರ ಬೇರೆ ಬೇರೆ ಕಲರ್ಸಲ್ಲಿ ಈ ಮಾಸ್ಕಿಂಗನ್ನು ಯೂಸ್ ಮಾಡ್ಬೋದು. ಸೊ ನಾವು PCBನ ಯೂಸ್ ಮಾಡ್ತೀವಿ. ಆ PCBನ ಯೂಸ್ ಮಾಡೋಕ್ಕಿಂತ ಮುಂಚೆ ಎಲ್ಲದರಲ್ಲಿ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ನಮ್ಮ ಸರ್ಕಿಟನ್ನು ನಾವು ರೆಡಿ ಇರಬೇಕು. ನಮ್ಮ ಬ್ರೆಡ್ ಬೋರ್ಡ್ ಮೇಲೆ ನಮ್ಮ ಸರ್ಕಿಟ್ ರೆಡಿ ಇರಬೇಕು. ಆ ಸರ್ಕಿಟನ್ನು ರೆಡಿ ಮಾಡಿದ ನಂತರ ಅದೇ ಸೇಮ್ ಸರ್ಕಿಟ್ ನಮ್ಮ ಪೇಪರಲ್ಲಿ ನಾವು ಡ್ರಾ ಮಾಡ್ಕೊಂಡು ರೆಡಿ ಇಟ್ಟರೆ ನಮಗೆ PCB ಯೂಸ್ ಮಾಡಲಿಕ್ಕೆ ಅಥವಾ ಸರ್ಕಿಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ PCBಯಲ್ಲಿ ಯಾವ ಸೈಡಲ್ಲಿ ಏನು ಮಾಡ್ತೀವಿ ಅಂದರೆ, ಯಾವ ಸೈಡಿಂದ ಕಾಂಪೊನೆಂಟ್ ಹಾಕಬೇಕು, ಯಾವ ಸೈಡಿಂದ ಸೋಲ್ಡ್ರಿಂಗ್ ಮಾಡಬೇಕು. ಸೊ ಯಾವ ಕಡೆ ಕೋಟೆಡ್ ಸರ್ಫೇಸ್ ಇದೆ, ಆ ಕೋಟೆಡ್ ಸರ್ಫೇಸಲ್ಲಿ ನಾವು ಸೋಲ್ಡ್ರಿಂಗ್ ಮಾಡ್ತೀವಿ, ಸೋಲ್ಡರ್ ಹಾಕ್ತೀವಿ. ಅದೇ ಬ್ಯಾಕ್ ಸೈಡಿಂದ ನಾವು ಕಾಂಪೊನೆಂಟ್ನ ಇನ್ಸರ್ಟ್ ಮಾಡ್ತೀವಿ. ಸೊ ಒಂದು ಸರಿ ಈ ಕಡೆಯಿಂದ ಕಾಂಪೊನೆಂಟ್ನ ಇನ್ಸರ್ಟ್ ಮಾಡಿದರೆ ಬ್ಯಾಕ್ ಸೈಡಿಂದ ಏನು ಟರ್ಮಿನಲ್ಸ್ ಬಂದಿರುತ್ತೆ ಅಲ್ಲಿ ಸೋಲ್ಡರ್ ಮಾಡ್ತೀವಿ. ಸೋಲ್ಡರ್ ಮಾಡಬೇಕಾದ್ರೆ ಕೇರ್ಫುಲ್, ಒಂದು ಇಂಪಾರ್ಟೆಂಟ್ ಏನಂದರೆ ಲೆಡ್ಡನ್ನು ಜಾಸ್ತಿಯಾಗಿ ಹಾಕೋಂಗಿಲ್ಲ, ಓಕೆ. ಸೊ ಆ ಥರ ನಾವು ಸೋಲ್ಡರ್ ಮಾಡ್ತೀವಿ. ಕೆಲವೊಂದು ಸರಿ ಏನಾಗುತ್ತೆ, ನಮಗೆ ಪೂರ್ತಿ PCB ಬೇಕಾಗಲ್ಲ, ಸೊ ಪಾರ್ಟ್ ಆಫ್ ದ PCB ಬೇಕಾಗುತ್ತೆ. ಸೊ PCB ಬೇರೆ ಬೇರೆ ಸೈಜಲ್ಲಿ ಬರುತ್ತೆ. ಈ ಪಿಕ್ಚರಲ್ಲಿ ನೋಡ್ತಾ ಇರೋ ಥರ ನಮಗೆ ಒಂದು ಸ್ಮಾಲ್ ಪೋರ್ಷನ್ ಬೇಕಾಗಿದೆ ಅಂತ ತಿಳ್ಕೊಳ್ಳಿ. ಸೊ ಈ ಥರ ಬಂದಾಗ ನಾವೇನು ಮಾಡ್ಬೋದು ಅಂದರೆ, ಆ PCBನ ಕಟ್ ಮಾಡ್ಬೋದು. ಕಟ್ ಮಾಡಲಿಕ್ಕೆ ನೀವು ಒಂದು ಸ್ಕೇಲ್ ತೊಗೊಂಡ್ಬಿಟ್ಟು ನಮಗೆ ಎಷ್ಟು ನಂಬರ್ ಆಫ್ ಹೋಲ್ಸ್, ನಂಬರ್ ಆಫ್ ಗ್ರಿಡ್ ಬೇಕಾಗಿದೆ ಅದನ್ನು ಮೇಜರ್ ಮಾಡಿಬಿಟ್ಟು ಅದನ್ನು ಸ್ಕೇಲ್ ಇಟ್ಟು ನೀವು ಶಾರ್ಪ್ ಆಬ್ಜೆಕ್ಟಿಂದ ಈ ಥರ ಮಾರ್ಕ್ ಮಾಡಬೇಕು. ಸ್ಕ್ರ್ಯಾಚ್ ಆಗಬೇಕು. ನೀವು ಕಟರ್ ಯೂಸ್ ಮಾಡ್ಬೋದು ಅಥವಾ ಸ್ಕ್ರೂ ಡ್ರೈವರ್ ಯೂಸ್ ಮಾಡಬಹುದು. ಯಾವುದೋ ಒಂದು ಶಾರ್ಪ್ ಆಬ್ಜೆಕ್ಟನ್ನು ಯೂಸ್ ಮಾಡಿ ಈ ಥರ ನೀವು ಮಾರ್ಕ್ ಮಾಡಿದ ನಂತರ ನೀವು ಬೇಕಾದಂಥ ಸೈಜನ್ನು ನೀವು ಕೈಯಿಂದ ಕಟ್ ಮಾಡೋದು ಅಥವಾ ಒಂದು ಪ್ಲಾಯರಿಂದ ಅಥವಾ ಯಾವುದೋ ಒಂದು ಆಬ್ಜೆಕ್ಟಿಂದ ನೀವು ಕಟ್ ಮಾಡ್ಬೋದು. ಯು ಕ್ಯಾನ್ ಯೂಸ್ ದ ಬೇಬಿ ವೈಸ್ ಆಲ್ಸೋ ಹೋಲ್ಡ್ ಮಾಡಲಿಕ್ಕೆ. ಸೊ ನೀವು ಈ ಥರ ಬ್ರೇಕ್ ಮಾಡಿದರೆ ಅದು ಪೀಸಸಲ್ಲಿ ನೀವು ಬೇಕಾದಂತಹ ಮಾರ್ಕ್ ಮಾಡಿದಂತಹ ಸೈಜಲ್ಲಿ ಬ್ರೇಕ್ ಆಗುತ್ತೆ. ಬ್ರೇಕ್ ಆದಮೇಲೆ ನೀವು ನಿಮ್ಮ ಸರ್ಕಿಟನ್ನು ನಾನು ಆವಾಗಲೇ ಹೇಳಿದೆ ಆ ಥರ ನೀವು ಸೋಲ್ಡರ್ ಮಾಡ್ಬೋದು. ಸೋಲ್ಡರ್ ಮಾಡಬೇಕಾದ್ರೆ ಎಲ್ಲದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟನ್ನು ನೀವು ಟೇಕ್ ಕೇರ್ ಮಾಡಬೇಕಂದ್ರೆ, ಒಂದು ಪಾಯಿಂಟ್ ಮಾಡಿರೋಂಥ ಸೋಲ್ಡರ್ ಇನ್ನೊಂದು ಪಾಯಿಂಟ್ಗೆ ಶಾರ್ಟ್ ಆಗಬಾರ್ದು, ಟಚ್ ಆಗಬಾರ್ದು. ಸೊ ಟಚ್ ಆದರೆ ಏನಾಗುತ್ತೆ ಅಂದರೆ ಶಾರ್ಟ್ ಆಗುತ್ತೆ. ಈ ಸೋಲ್ಡ್ರಿಂಗ್ ಮಾಡಬೇಕಾದ್ರೆ ನೀವು ಬ್ಯಾಕ್ ಸೈಡ್ ಸೋಲ್ಡ್ರಿಂಗ್ ಮಾಡ್ತಾ ಇರ್ತೀರ. ಸೊ ಆ ಟೈಮ್ದಲ್ಲಿ
ಇದರಲ್ಲಿ ನೀವು ಬೇರೆ ಬೇರೆ ವೈರ್ಸ್ಗಳನ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಕೆಲವೊಂದು ಸರಿ ನೀವೇನು ಸೋಲ್ಡರ್ ಮಾಡ್ತಾ ಇರ್ತೀರ, ಆ ಸೋಲ್ಡರ್ ಮಾಡಿರುವಂಥ ಆ ಸೋಲ್ಡರ್ ಲೆಡ್ಡನ್ನೇ ಯೂಸ್ ಮಾಡ್ಬೋದು, ಒಂದು ವೈರ್ ಥರ, ಕೋರ್ ಥರ. ಅಥವಾ ನೀವು ಒಂದು ಯಾವುದೋ ಸಿಂಗಲ್ ಕೋರ್ ವೈರ್ ಯೂಸ್ ಮಾಡ್ಬೋದು. ಸಿಂಗಲ್ ಕೋರ್ ವೈರ್ ಅಂದರೆ ಹುಕಪ್ ವೈರ್ ಇರುತ್ತೆ. ಸೊ ಹುಕಪ್ ವೈರನ್ನು ನೀವು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನೀವು ಯಾವುದೋ ಒಂದು ಸಿಂಗಲ್ ಸ್ಟ್ರ್ಯಾಂಡ್ ನಿಮ್ಮ ಹತ್ರ ಮೆಟಲ್ ವೈರ್ ಇದ್ದರೆ, ಸೊ ಅದನ್ನು ಕೂಡ ನೀವು ಈ ಸರ್ಕಿಟಲ್ಲಿ ಬ್ಯಾಕ್ ಸೈಡ್ 1-to-1 ಕಾಂಪೊನೆಂಟ್ ಕನೆಕ್ಷನ್ಸ್ಗೆ ನೀವು ಬಳಸ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಥರ ನೀವು ಸೋಲ್ಡರ್ ಮಾಡಿದಾಗ ನಿಮ್ಮದೊಂದು PCB ರೆಡಿ ಆಗುತ್ತೆ. ದಿಸ್ ಈಸ್ ಫಾರ್ ದ ಎಕ್ಸ್ಪೆರಿಮೆಂಟಲ್ ಪರ್ಪಸ್. ನಾವು ಎಕ್ಸ್ಪೆರಿಮೆಂಟಲ್ ಪರ್ಪಸ್ಗೋಸ್ಕರ ಮಾಡ್ತಾ ಇರುವಂತಹ ಈ PCBs. ದೀಸ್ ಆರ್ ನಾಟ್ ದ ಪ್ರೊಫೆಷ್ನಲ್. ಓಕೆ. ಸೊ ಇದೆಲ್ಲ ಮಾಡಿದ ನಂತರ ಇಂಪಾರ್ಟೆಂಟ್ ಏನಂದರೆ, ನಾವು ಅಲ್ಲಿ ಮಾಸ್ಕಿಂಗ್ ಮಾಡಿದ್ರು, ಸೊ ಇಲ್ಲಿ ಮಾಸ್ಕಿಂಗ್ ಮಾಡೋಕ್ಕಾಗಲ್ಲ. ಸೊ ದಿಸ್ ಈಸ್ ಒನ್ ಆಫ್ ದ ಅವರ್ DIY. ಸೊ ಇಲ್ಲಿ ಮಾಸ್ಕಿಂಗ್ ಯಾವ ಥರ ಮಾಡ್ತೀರಂದರೆ, ನೀವು ಒಂದಂದರೆ ಈ ಬ್ಯಾಕ್ ಸೈಡಲ್ಲಿ ಇಂಪಾರ್ಟೆಂಟ್ ಅಂದರೆ ಶಾರ್ಟ್ ಸರ್ಕ್ಯೂಟ್ ಆಗ್ಬೋದು. ನೀವು ಸಪೋಸ್ ಏನಾದರೂ ಮಾಸ್ಕಿಂಗ್ ಮಾಡಲಿಲ್ಲ ಅಂದರೆ ಶಾರ್ಟ್ ಸರ್ಕ್ಯೂಟ್ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಒಂದಂದರೆ ನೀವು 2-way ಟೇಪ್ ಹಾಕ್ಬೋದು. ಇಲ್ಲಾಂದರೆ ಹಾಟ್ ಗ್ಲೂ ಇರುತ್ತೆ, ಹಾಟ್ ಗ್ಲೂ ಗನ್. ಅದರಿಂದ ನೀವು ಹಾಟ್ ಗ್ಲೂ ಹಾಕಿದರೆ ಅದೊಂಥರ ಲೇಯರು ಬ್ಯಾಕ್ ಸೈಡ್ ಫಾರ್ಮ್ ಮಾಡಿದರೆ ಯಾವುದೋ ಒಂದು ಮೆಟಲ್ ಸರ್ಫೇಸ್ ಮೇಲೆ ನಾವು ಆ ಸರ್ಕ್ಯೂಟನ್ನು ಇಟ್ಟರೂ ಕೂಡ ಶಾರ್ಟ್ ಆಗೋಲ್ಲ. ಇವಾಗ ಈ PCBsನ ನೀವೇನು ಮಾಡಿರ್ತೀರ, ಕೆಲವೊಂದು ಸರಿ ನಿಮಗೆ ಪ್ರಾಜೆಕ್ಟ್ ಮೇಲೆ ಮೌಂಟ್ ಮಾಡಬೇಕಾಗತ್ತೆ. ಸೊ ಮೌಂಟ್ ಮಾಡಬೇಕಾದ್ರೆ ಅಫ್ಕೋರ್ಸ್ ನಿಮಗೆ ಸ್ಕ್ರೂ ಹಾಕಬೇಕು. ಸೊ ಆವಾಗ ನೀವೇನು ಮಾಡ್ಬೋದು ಅಂದರೆ, ಈ ಕಾರ್ನರ್ಸ್ಗಳನ್ನು ಕರೆಕ್ಟಾಗಿ ಮಾರ್ಕ್ ಮಾಡಿಬಿಟ್ಟು ನಿಮ್ಮ ಹತ್ರ ಅವೈಲೇಬಲ್ ಡ್ರಿಲ್ಗಳನ್ನು ಯೂಸ್ ಮಾಡಿ ಡ್ರಿಲ್ ಮಾಡಿಬಿಟ್ಟು ಹೋಲ್ ಮಾಡಿ ಅದರಲ್ಲಿ ನೀವು ಸ್ಕ್ರೂದಿಂದ ಅದನ್ನು ನಿಮ್ಮ ಪ್ರಾಜೆಕ್ಟ್ ಮೇಲೆ ಹಾಕ್ಬೋದು. ಸೊ ಇವತ್ತು ನಾವು ತಿಳ್ಕೊಂಡಿದ್ದೀವಿ PCB ಬಗ್ಗೆ. ಸೊ PCB ಬಗ್ಗೆ ಇನ್ ಡೀಟೇಲ್ ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ವೀಡಿಯೋಸ್ ನೋಡ್ತಾ ಇರಿ, ನಮಗೆ ಮೋಟಿವೇಟ್ ಮಾಡ್ತಾ ಇದ್ದೀನಿ. ಮೋಟಿವೇಶನ್ ಈಸ್ ವೆರಿ ಇಂಪಾರ್ಟೆಂಟ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.